ಒಂದು ಕಾಲದಲ್ಲಿ ಈ ಮರವನ್ನು ಟ್ರೈನ್ ಗಳಲ್ಲಿ ಉಪಯೋಗಿಸ್ತಾ ಇದ್ರು. ಏನಕ್ಕೆ ಅಂತ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಫುಲ್ ನೋಡಿ. ನಮಸ್ಕಾರ ಕರ್ನಾಟಕ, ನಾನು ದರ್ಶನ್ ಶ್ರೀ ಚೌಡೇಶ್ವರಿ ಸ್ವಾಮಿಲಿಂದ. ನಾನು ಇವತ್ತು ಹೇಳ್ಬೇಕಾಗಿರೋ ಮರ ಬಂದು ಮಹಾಗನಿ ಅಂತ ಹೇಳಿ. ಇದು ನೀವು ನಿಮ್ಮ ಮನೆಯಲ್ಲಿ ವಾಸ್ಕಲ್ ಇಲ್ಲ ಚೌಕಟ್ಗಳಲ್ಲಿ ಉಪಯೋಗಿಸಬಹುದು, ವಿಂಡೋ ಶೆಟರ್ಗಳಲ್ಲಿ ಉಪಯೋಗಿಸಬಹುದು. ಯಾವ್ದೇ ತರ ಬಿಸಿಲು, ಮಳೆ, ಗಾಳಿ ಉಳಕ್ಕೆ ಜಗ್ಗಲ್ಲ ಬಗ್ಗಲ್ಲ. ಇಷ್ಟು ಗಟ್ಟಿ ಇರೋದ್ರಿಂದ ಟ್ರೈನ್ ಗಳಲ್ಲಿ ಒಂದ್ ಕಾಲದಲ್ಲಿ ಸ್ಲೀಪರ್ ಕ್ಲಾಸ್ ಗಳಿಗೆ ಉಪಯೋಗಿಸ್ತಿದ್ರು. ಈ ತರ ಮರ ನಿಮಗೂ ಬೇಕು ಅಂತಂದ್ರೆ ಎಲ್ಲಿ ಹುಡುಕಕ್ ಹೋಗ್ಬೇಡಿ, ಸೀದಾ ನಮ್ ಸ್ವಾಮಿಲಿಗೆ ಬನ್ನಿ. ಒಳ್ಳೆ ಮರ ನಿಮಗೆ ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಥ್ಯಾಂಕ್ ಯು.